ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮಾವತಿ, ನನ್ನ ತಂದೆ ಹೆಸರು ಶರಣಪ್ಪ, ನನ್ನ ತಾಯಿ ಹೆಸರು ಸವಿತಾ, ನನ್ನ ಊರಿನ ಹೆಸರು ಕಿನ್ನಾಳ್. ನನ್ನ ಪ್ರಕಾರ ಹದಿಹರೆಯದ ಹೆಣ್ಣು ಮಕ್ಕಳು ಹೇಗಿರಬೇಕೆಂದರೆ, ಮೊಟ್ಟ ಮೊದಲು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಆರೋಗ್ಯವಾದ ಒಳ್ಳೆಯ ಮನಸ್ಸು, ದೇಹ ಸದೃಢವಾಗಿರಬೇಕು. ಮೊದಲು ನಾನು ನನ್ನನ್ನು ರಕ್ಷಣೆ ಮಾಡಿಕೊಳ್ಳಬೇಕು. ತಂದೆ ತಾಯಿಗೆ ಗೌರವವನ್ನು ಕೊಡಬೇಕು. ಈ ಕಿಕ್ಕರ್ಗದಳ ಬೆಳ್ಗದಳ ಅಂತ ಯಾರಿಗೂ ಭೇದ ಭಾವ ಮಾಡಬಾರ್ದು. ಈಗ ಹೊರಗಿನ ನೋಟಕ್ಕಿಂತ ಒಳಗಿನ ನೋಟ ತುಂಬಾ ಮುಖ್ಯವಾಗಿರುತ್ತ. ಮೊದ್ಲು ನಾವು ಅವ್ರ ಗುಣವನ್ನು ತಿಳ್ಕೊಂಡು ಮಾತಾಡ್ಬೇಕು, ಆಮೇಲೆ ಮಾತಾಡ್ಬೇಕು. ಈಗ ಸಡನ್ ಆಗಿ ಯಾರಿಗೂ ಮನಸ್ನ ನೋಯಿಸ್ಬಾರ್ದು. ಈ ಕಿಕ್ಕರ್ಗದಳ ಎಷ್ಟ್ ಕರ್ಗದಳ ಹುಡುಕಿ ಹೆಂಗದ ಅಂತೇಳಿ ಯಾರಿಗೂ ಅನ್ಬಾರ್ದು. ನನ್ನ ಗುರಿ ಏನಂದ್ರೆ, ನಾನು ಒಳ್ಳೆಯ ಡಾಕ್ಟರ್ ಆಗ್ಬೇಕು ಅಂತ. ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ಆಳಬಲ್ಲದು ಎಂಬ ಗಾದೆನೇ ಇದೆ. ಅದೇ ರೀತಿ ನಾನು ಅದನ್ನು ಸಾಧಿಸಿ ತೋರಿಸ್ತೇನೆ. ನಾನು ನನ್ನ ತಂದೆ ತಾಯಿಗೆ ರೋಲ್ ಮಾಡೆಲ್ ಆಗಿದ್ದೇನೆ. ನೀವು ಎಲ್ಲರಿಗೂ ಧನ್ಯವಾದಗಳು.